ಕಿವಿ ಎಷ್ಟು ಉದ್ದ ಬರುತ್ತೆ ಅಷ್ಟು ವ್ಯಾಲ್ಯೂ ಬರುತ್ತೆ ಇದಕ್ಕೆ. ಇವಾಗ ಈ ಫೀಮೇಲ್ ಇದೆ 3.5 ಲಕ್ಷ ಕೇಳ್ತಾ ಇರೋ ಇದು. ಹಾಂ, ಹಾಲು ಯೂಸ್ ಆಗುತ್ತೆ, 400 ರೂಪಾಯಿ ಲೀಟರ್ ಸೇಲ್ ಆಗ್ತಾ ಇದೆ ಹಾಲು ಇದು. ಮರಿ ರೇಟ್ ಅದು ಕಿವಿ ಮೇಲೆ ಹೋಗುತ್ತೆ, 30,000 - 40,000 ಅಂತ ಸ್ಟಾರ್ಟ್ ಆಗಿ 3 ಲಕ್ಷ ಹೋಗುತ್ತೆ ಅದು. ಸರ್, ಇದು ಯಾವ ಬ್ರೀಡ್ ಕೊಡಿ ಸರ್? ಸರ್, ಇದು ಬೆಂಗಳೂರು ಬ್ರೀಡ್ ಇದೆ ಸರ್, ಬೆಂಗಳೂರು ಲಾಂಗೇರ್ ಗೋಡ್ ಬ್ರೀಡ್ ಇದು. ಸರ್, ಇದು ಸ್ಪೆಷಾಲಿಟಿ ಒಂದು ಇದು ಕಿವಿ ಸರ್. ಇದು ಕಿವಿ ಎಷ್ಟು ಉದ್ದ ಬರುತ್ತೆ ಅಷ್ಟು ವ್ಯಾಲ್ಯೂ ಬರುತ್ತೆ ಇದಕ್ಕೆ. ನಾರ್ಮಲ್ ಕಿವಿ ನಿಮಗೆ ಅಷ್ಟು ವ್ಯಾಲ್ಯೂ ಬರಲ್ಲ. ಈ ಬ್ಲಡ್ ಲೈನ್ನಲ್ಲಿ 20 ಇಂಚು 18 ಇಂಚು ಆ ಥರ ಕಿವಿ ಬಂದರೆ ತುಂಬ ವ್ಯಾಲ್ಯೂಬಲ್ ಇದೆ ಸರ್. ಅದೇ ಇದು ಕುರಿ ನಿಮ್ಮ ಕರ್ನಾಟಕದಲ್ಲೇ ಇದು ಉದ್ದ ಕಿವಿ ಅಂತ ಹೇಳಿದ್ರೆ ಎಷ್ಟು ಉದ್ದ ಇದಕ್ಕೆ? ಇವಾಗ ನಮ್ಮ ಕರ್ನಾಟಕ ಬ್ರೀಡ್ಗೆ ಇದು 22.5 ಇದೆ, ಇದು ಅಗಲ ಬಂದು 9 ಇಂಚ್ ಇದೆ. ಇದು ರೇಟ್ ಏನಿದೆ ಇವಾಗ? ಇದು 8 ಲಕ್ಷ ಕೇಳ್ತಾ ಇದ್ದಾರೆ. ನಾನು ಕೊಳ್ಳಿಲ್ಲ, ಇದು ನಮ್ಮ ಮನೆ ಬ್ರೀಡಿಂಗ್ಗೆ ಇಟ್ಕೊಂಡಿರೋದು ಇದು. ಸರ್, ಅಂದರೆ ಇವಾಗ ಪ್ಯೂರ್ ಬ್ರೀಡ್ ಹೌದಾ ಅಲ್ವಾ ಅಂತ ಮಿಕ್ಸ್ ಬ್ರೀಡ್ ಅಂತ ಹೆಂಗೆ ಗೊತ್ತಾಗುತ್ತೆ? ಅದು ಫೇಸು ಬಿಡ್ಲಿ ಬ್ಲಡ್ ಲೈನು ನಮ್ಗೆ ಗೊತ್ತಾಗ್ಬಿಡ್ತದೆ ಅದು. ಕಿವಿ ಏನೋ ಉದ್ದ ಬರಲ್ಲ. ನಾರ್ಮಲ್ ಮಿಕ್ಸ್ ಬ್ರೀಡ್ಗೆ ಕಿವಿ ಅಷ್ಟು ಉದ್ದ ಬರಲ್ಲ, ಒರಿಜಿನಲ್ ಬ್ರೀಡ್ಗೆ ಕಿವಿ ಉದ್ದ ಬರೋದು. ಸರ್, ಒಂದು ಮೇಕೆ ಅಂದರೆ ಒಂದು ಮರಿ ಇವಾಗ ನಮ್ಮ ಮನೆಯಲ್ಲಿ ಐತೆ, ಒಂದು 8 ಸಲ ಮರಿ ಹಾಕಿದೆ. ಲೈಫು ಒಂದು 15-16. ನೀವು ಹೆಂಗೆ ಮೇವು ಕೊಟ್ಬಿಟ್ಟು ಸಾಕ್ತೀರಾ ಆ ಥರ ಆಗುತ್ತೆ. ಇದು ಮರಿಗಳು ದೊಡ್ಡ ಹಾಂ, 1 ವರ್ಷ ಆಗುತ್ತೆ ಮೆಚೂರ್ ಆಗೋಕ್ಕೆ. 1 ವರ್ಷ ಆಗುತ್ತೆ, 2 ಹಲ್ ಆಗಬೇಕು ಅದು, ಆವಾಗ ಮೆಚೂರ್ ಆಗಿಬಿಡ್ತದೆ. ಮೀಟಿಂಗ್ಗೆ ಮರಿ ಹಾಕೋಕ್ಕೆ 1 ವರ್ಷ ಬೇಕು ಮರಿಗಳಿಗೆ. ಇದಕ್ಕೆ ಹೆಣ್ಣುಗಳಿಗೆ ಒಂಥರ ಗಂಡುಗಳಿಗೆ ಒಂಥರ ರೇಟ್ ಇದೆ? ಹಾಂ, ಬೇರೆ ಬೇರೆ ಇದೆ. ಮೇಲ್ಗೆ ಬೇರೆ ಇದೆ, ಫೀಮೇಲ್ಗೆ ಬೇರೆ ಇದೆ. ಮೇಲ್ಗೆ ಇವಾಗ 8 ಲಕ್ಷ ಇದೆ. ಇವಾಗ ಈ ಫೀಮೇಲ್ ಇದೆ 3.5 ಲಕ್ಷ ಕೇಳ್ತಾ ಇರೋ ಇದು. ಇದು 8.5 - 18 ಇದೆ ಕಿವಿ ಇದಕ್ಕೆ. ಅದು 1.5 ಲಕ್ಷ. ಅದು 17 - 7 ಇದೆ ಅಗಲ ಅದು. ಸರ್, ಇದು ಸಾಕೋದು ಏನಕ್ಕೆ? ಪ್ಯಾಷನ್ಗೆ ಅಥವಾ ಮಾಂಸಕ್ಕ ಏನಕ್ಕೆ? ಇಲ್ಲ, ಇದು ಪ್ಯಾಷನ್ಗೆ. ಇದು ಪ್ಯಾಷನ್. ಅದೇ ಹಾಲಿನ ಏನಾದ್ರು ಯೂಸ್ ಇದೆ? ಹಾಂ, ಹಾಲು ಯೂಸ್ ಆಗುತ್ತೆ. 400 ರೂಪಾಯಿ ಲೀಟ್ರ್ ಸೇಲ್ ಆಗ್ತಾ ಇದೆ ಹಾಲು ಇದು. ಒಂದು ಹೆಣ್ಣು ಇದು ಎಷ್ಟು ಕೊಡುತ್ತೆ? ಸಾಮಾನ್ಯವಾಗಿ ಇವಾಗ 1.5 ಲೀಟ್ರು 8 ಲೀಟ್ರ್ ಸಾಮಾನ್ಯವಾಗಿ ಬರುತ್ತೆ. ಒಂದು ದಿವಸಕ್ಕೆ ದಿನಕ್ಕೆ ಒಂದೇ ಹೊತ್ತು ಕರಿಬೇಕಾ ಹೇಗೆ? ಒಂದೇಕಿತ ಸರ್. ಅಂದರೆ ಇವಾಗ ಮರಿ ಬೇಕಂದ್ರೆ ಹೇಗೆ ಮರಿ ರೇಟ್ ಹೇಗಿರುತ್ತೆ? ಮರಿ ರೇಟ್ ಅದು ಕಿವಿ ಮೇಲೆ ಹೋಗುತ್ತೆ, 30,000 - 40,000 ಅಂತ ಸ್ಟಾರ್ಟ್ ಆಗಿ 3 ಲಕ್ಷವರೆಗೂ ಹೋಗುತ್ತೆ ಅದು. ಸಾಕೋದು ಹೇಗೆ? ಸಾಕೋದು ಇವಾಗ ಬೇವನ್ ಸೊಪ್ಪು ಇದೆ, ಹಿಂಡಿ ಭೂಸ ಇದೆ, ಅದೆಲ್ಲ ಹಾಕ್ಬಿಟ್ಟು ಸಾಕಬೇಕಾಗುತ್ತೆ. ಬೇರೆ ಕುರಿಗಳ ತರನೇ ಸಾಕ್ಬೋದಾ ಅಥವಾ ಅದಕ್ಕೆ ಇಲ್ಲ? ಸ್ವಲ್ಪ ಇದಕ್ಕೆ ಸ್ವಲ್ಪ ನೀಟ್ನೆಸ್ ಇಟ್ಕೊಳ್ಬೇಕು, ಕ್ಯಾಲ್ಸಿಯಮ್ಮು ವಿಟಮಿನ್ಸ್ ಎಲ್ಲ ಕೊಟ್ಬಿಟ್ಟು. ಯಾಕೆಂದರೆ ಇವಾಗ ನ್ಯಾಚುರಲ್ ಏನು ಸಿಗೋಲ್ಲ, ನಮ್ಮ ಫಾರ್ಮ್ದಲ್ಲಿ ಮಾಡ್ತಾರಲ್ಲ ಮನೆಯಲ್ಲಿ, ಆವಾಗ ನಾವು ಸ್ವಲ್ಪ ಕ್ಯಾಲ್ಸಿಯಮ್ ಅದೆಲ್ಲ ಕೊಡಬೇಕು ಇದಕ್ಕೆ ಎಕ್ಸ್ಟ್ರಾ. ಏನಾದರೂ ಕಾಯಿಲೆ ಬರೋ ಥರ ಏನಾದರೂ ಇದೆ ಹೇಗೆ? ಸರ್, ಈ ಸ್ಕಿನ್ ಇನ್ಫೆಕ್ಷನ್ ಬರುತ್ತೆ, ನಾರ್ಮಲಿ ಜ್ವರ ಅದು ಸೇಮ್ ಬರುತ್ತೆ ಅದು. ಅದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ, ಎಲ್ಲ ಇದೆ. ಡಾಕ್ಟರ್ ಬರ್ತಾರೆ ಕಾಲ್ ಮಾಡಿದ್ರೆ, ಇಲ್ಲಾಂದರೆ ಹೆಬ್ಬಾಳು ಇಲ್ಲಾಂದರೆ CSCನಲ್ಲಿ ದೊಡ್ಡ ವೆಟ್ನರಿ ಹಾಸ್ಪಿಟ್ಲ್ ಇದೆ, ಅಲ್ಲಿ ಎಲ್ಲ ತೊಗೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅದಕ್ಕೆ. ಅಂದರೆ ಇವಾಗ ಮರಿಗೆ ಕಡಿಮೆ ಅಂದರೆ ಎಷ್ಟರಿಂದ ಸಿಗುತ್ತೆ ಸರ್? ಕಡಿಮೆ ಅಂದರೆ 30,000 ಸ್ಟಾರ್ಟ್ ಆಗುತ್ತೆ ಸರ್. 30,000. ಹ್ಞೂ. ಎಷ್ಟು ವರ್ಷ ಆಗಿದೆ? 4 ವರ್ಷ ಆಗಿದೆ ಇದಕ್ಕೆ. ಥಿಕ್ನೆಸ್ಸು ಇದು ಇರುತ್ತೆ ಸರ್, ಎಷ್ಟು ಥಿಕ್ನೆಸ್ ಇದೆ ಅಂತ. ಥಿಕ್ನೆಸ್ ಮೇಲೂ ರೇಟ್ ಇದಾಗಲ್ಲ. ಹ್ಞೂ, ಥಿಕ್ನೆಸ್ಸು ಸಾಮಾನ್ಯವಾಗಿ ಅಷ್ಟು ಥಿಕ್ನೆಸ್ ಬರೋಲ್ಲ. ಇವಾಗ ನೋಡಿ ಇದು ಥಿಕ್ನೆಸ್ ಹೆಂಗಿದೆ, ಕಡಿಮೆ ಇದೆ ನೋಡಿ ಥಿಕ್ನೆಸ್. ಆ್ಯಕ್ಚುಲಿ ಇದರಲ್ಲಿ ಮೇಲೆ ಫಸ್ಟು ಫೀಮೇಲ್, ಆಮೇಲೆ ಫೀಮೇಲ್, ಆಮೇಲೆ ಮೇಲ್ಗೆ ವ್ಯಾಲ್ಯೂ ಜಾಸ್ತಿ ಇರೋದು. ಯಾಕೆಂದರೆ ಮರಿ ಅದರಲ್ಲಿ ಇಲ್ವಲ್ಲ ಬರೋದು. ಸಾಧುಗಳಿರ್ತಾವ ಅಥವಾ ಇದು ಸಿಗಲ್ ಸಿಗಲ್ ಇರುತ್ತೆ ಅಲ್ಲ, ಸಾಧು ಇರತ್ತೆ ಅಥವಾ ಜೋರ ಅಂದ್ರೆ ಯುದ್ಧದ ಏನಾದ್ರು ಮಾಡ್ತಾ ಹೇಗೆ? ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಸಾಧು ಸರ್. ವಾದಗಳು ಮಾತ್ರ ಸ್ವಲ್ಪ ಗಲಾಟೆ ಮಾಡ್ತದೆ, ಒಡೆಯಕ್ಕೆ ಬರ್ತದೆ. ಇದು ನಮ್ಮ ಮನೇಲಿ ಸಾಕಿರೋದಲ್ಲ, ಅದಕ್ಕೆ ಸೈಲೆಂಟ್ ಇದೆ ಇದು. ಇಲ್ಲಾಂದ್ರೆ ತುಂಬ ಒಡೆಯೋದು, ತುಂಬ ಇದು ಪವರ್ಫುಲ್ನಲ್ಲಿ ಇರ್ತಾರೆ ಮೇಲೆ. ಲೈಫ್ ಸ್ಪ್ಯಾನ್ ಎಷ್ಟಂದ್ರೆ ಇರೋದು? 15-16 ಇಯರ್ಸ್. 15-16 ಇಯರ್ಸ್ ನೋಡಿ ಈ ವಾತಂದು ಮಗಳು ಇದು.
ನಮ್ಮನೆಯಲ್ಲಿ ಇವಾಗ ಸುಮಾರು ಒಂದು 6-7 ಇದೆ ಮರಿ. ಇದು ಇದರಿಂದ ಇದಕ್ಕೆ ಫೀಮೇಲ್ ಜೋಡಿ ಯಾವುದು ಯಾವುದು ಬಿಡಬಹುದು ಆರಾಮಾಗಿ? ನೀವು ಬ್ರೀಡಿಂಗ್ ಕರ್ಕೊಂಡು ಹೋಗ್ತೀರಾ ಇದನ್ನ ಹೇಗೆ? ಇಲ್ಲ ನಮ್ಮ ಮನೆಗೆ ತಗೊಂಡು ಬರ್ತಾರೆ ಬ್ರೀಡಿಂಗ್ ಮಾಡಿ. ಬ್ರೀಡಿಂಗ್ ಫೀಮೇಲ್ ನಿಮ್ಮನೆ ಕರ್ಕೊಂಡು ಬಂದ್ರೆ ಮೇಲೆ ಮಾಡ್ತಾರೆ. ಮಾಡ್ಕೊಡ್ತಾರೆ.